ಸಿಟಿಯಲ್ಲಿ ಮಾಡರ್ನ್ ಲುಕ್ ನಿಂದಿರುವ ರಿಚ್ ಸೊಸೆ ಅನಾಮಿಕಾ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು ತನ್ನ ಗಂಡ ರಮೇಶನಿಗಾಗಿ ನೋಡುತ್ತಾ ಹಲೋ ಮಿಸ್ಟರ್ ಗಂಡ ಟಿಫಿನ್ ಮಾಡೋಕ್ ಬರ್ತೀರಾ ಇಲ್ವಾ ಎಂದು ಅನ್ನುತ್ತಲೇ ಆಫೀಸ್ಗೆ ಹೋಗೋದಕ್ಕೆ ರೆಡಿಯಾಗಿ ನಿಂತ ರಮೇಶ್ ಲ್ಯಾಪ್ಟಾಪ್ ಬ್ಯಾಗ್ ಹಿಡಿದುಕೊಂಡು ಹಾಲ್ ಒಳಗೆ ಬರ್ತಾನೆ ಅನಾಮಿಕಾಳನ್ನು ನೋಡುತ್ತಾ ಅನು ನನಗೆ ತಿಂಡಿ ಬೇಡ ಆಫೀಸ್ಗೆ ಟೈಮ್ ಆಗ್ತಾ ಇದೆ ಮೊದಲೇ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ಗೆ ಕೋಪ ಹೆಚ್ಚು ಟೈಮ್ ಪಂಕ್ಚುಯಾಲಿಟಿ ಇಲ್ವಾ ಅಂತ ಗಂಟೆ ಹೊತ್ತು ಅವಳ ಮುಂದೆ ಕೂತ್ಕೊಂಡು ನನಗೆ ಕ್ಲಾಸ್ ತಗೋತಾಳೆ ತಗೋತಿದ್ದಾಳೆ ಅಂತೀರಾ ಎಲ್ಲ ಬಿಟ್ಟು ಲೇಡಿ ಬಾಸಾ ಹೌದು ಅನು ಅವಳ ಮುಂದೆ ಕೂರಿಸ್ಕೊಂಡು ತಿನ್ನೋ ಹಾಗೆ ಕಣ್ಣು ದೊಡ್ಡದಾಗಿ ಮಾಡಿ ರೆಪ್ಪೆ ಕೂಡ ಅಲ್ಲಾಡಿಸದೆ ಹಾಗೆ ನೋಡ್ತಾ ಇರ್ತಾಳೆ ಭವಿಷ್ಯ ನಿಮ್ಮ ಬಾಸು ನಿಮಗೆ ಲೈನ್ ಹೊಡಿತಾ ಇದ್ದಾಳೆ ಏನೋ ವೈಫು ಬಾಸು ಒಬ್ಬರೇ ಆಗಿದ್ದಿದ್ರೆ ನಾನು ಲೈನ್ ಹಾಕ್ತಾ ಇದ್ದೆ ಎಂದು ತುಂಟತನದಿಂದ ನಗುತ್ತಾ ಕಣ್ಣು ಹೊಡೆಯುತ್ತಾನೆ ರಮೇಶ್ ಅನಾಮಿಕಾ ನಗುತ್ತಾ ನಾಚಿಕೆ ಪಡುತ್ತಾಳೆ ರಮೇಶ್ ಕಾರ್ನ ಹತ್ರ ಬರ್ತಾನೆ ಅವನ ಹಿಂದೆನೆ ಅನಾಮಿಕಾ ಕೂಡ ಕಾರ್ ಹತ್ರ ಬರ್ತಾಳೆ ರಾಮ್ ಬಿಸಿ ಬಿಸಿಯಾಗಿ ಇಡ್ಲಿ ಇದೆ ತಿಂದು ಹೋಗು ಲವೆನ್ಗೆ ಮೀಟಿಂಗ್ ಇದೆ ಹೋಗ್ಬೇಕೆ ಅನೋ ರಾಮ್ ನೀನು ಜನರಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇರೋ ಕಂಪನಿಗೆ ನಾನೇ ಮ್ಯಾನೇಜಿಂಗ್ ಡೈರೆಕ್ಟರು ಆ ವಿಷಯ ಮರ್ತು ಹೋಗ್ಬೇಡ ಅದೇ ಅಲ್ವಾ ನನ್ನ ಪ್ರಾಬ್ಲಮ್ಮು ಮನೆಯಲ್ಲೂ ನಿನ್ನೆ ನೋಡ್ಬೇಕು ಆಫೀಸಲ್ಲೂ ನಿನ್ನೆ ನೋಡ್ಬೇಕು ಇನ್ನು ನಮಗೆ ಪ್ರಕೃತಿ ಅಂದ್ರ ನೋಡುವ ಅದೃಷ್ಟ ಇಲ್ಲಿ ಎನ್ನುತ್ತಾ ಕಾರ್ನಲ್ಲಿ ಹೊರಟು ಹೋಗುತ್ತಾನೆ ರಮೇಶ್ ಅನಾಮಿಕಾ ಸಣ್ಣದಾಗಿ ನಗುತ್ತಾ ಅಲ್ಲಿಂದ ಡೈನಿಂಗ್ ಟೇಬಲ್ ಹತ್ತಿರಕ್ಕೆ ಬಂದು ಕೂತ್ಕೋತಾಳೆ ಬಿಸಿ ಬಿಸಿಯಾಗಿರುವ ಇಡ್ಲಿ ಸಾಂಬಾರ್ ತಿನ್ನುತ್ತಾಳೆ ಊರಿನಲ್ಲಿ ಹೊಲದ ಹತ್ತಿರ ಹಾಕಿಕೊಂಡಿರುವ ಗುಡಿಸಿಲಿನಲ್ಲಿ ಮಂಚದಲ್ಲಿ ಶಾರದ ಕೂತ್ಕೊಂಡು ಸ್ಮಾರ್ಟ್ಫೋನ್ನಲ್ಲಿ ವ್ಯವಸಾಯಕ್ಕೆ ಸಂಬಂಧಿಸಿದ ಆರ್ಟಿಕಲ್ಸ್ ಓದ್ತಾ ಇರ್ತಾಳೆ ಗಂಡ ಪ್ರಸಾದ್ ಗುಡಿಸಿಲಿಗೆ ಬಂದು ಮಂಚದಲ್ಲಿ ಕೂತ್ಕೋತಾನೆ ಯಾವಾಗಲೂ ಟೊಮೊಟೊ ಬೆಳೆ ಅಲ್ಲದೆ ಈ ಸಲ ಮೆಣಸಿನ್ಕಾಯಿ ಹಾಕೋಣ ರೀ ಹೇಗೆ ಸಾಗುವಳಿ ಮಾಡಬೇಕು ನಂಗೆ ಅಷ್ಟಾಗಿ ಗೊತ್ತಿಲ್ಲ ಶಾರದಾ ನನ್ನ ಕೈಯಲ್ಲಿ ಸ್ಮಾರ್ಟ್ಫೋನ್ ಇದೆ ಅದರಲ್ಲಿ ಯೂಟ್ಯೂಬ್ ಇದೆ ನಮಗೆ ಬೇಕಾದನ್ನು ಕೇಳಿದ್ರೆ ಕೊಡಬೇಕಾದ ಇನ್ಫಾರ್ಮೇಶನ್ ಎಲ್ಲ ಕೊಡುತ್ತೆ ಎಂದು ಹೇಳಿ ಯೂಟ್ಯೂಬ್ ಹಾಕುತ್ತಾಳೆ ಶಾರದಾ ಪ್ರಸಾದ್ ನೋಡ್ತಾ ಇರ್ತಾನೆ ಇಷ್ಟದಲ್ಲಿ ಮಗ ರಮೇಶ್ ಫೋನ್ ಮಾಡ್ತಾನೆ ತಿರುಗಿ ಶಾರದಳಿಗೆ ಕೊಡ್ತಾನೆ ಮಗು ರಮೇಶು ಹೇಗಿದೆಯೋ ಚೆನ್ನಾಗಿದ್ದೀನಿ ಮಾಮ್ ಡ್ಯಾಡಿ ಹೇಗಿದ್ದಾರೆ ಚೆನ್ನಾಗಿದ್ದಾನೆ ಮಗನೇ ನಮ್ಮ ಸಿಟಿ ಸೊಸೆ ಹೇಗಿದ್ದಾಳೆ ಅಡುಗೆ ಚೆನ್ನಾಗಿ ಮಾಡ್ತಾಳಾ ಮನೆ ಕೆಲಸ ಅಡುಗೆ ಕೆಲಸ ಚೆನ್ನಾಗಿ ಮಾಡ್ತಾಳಾ ಎಲ್ಲ ಗುಡ್ ಮಾಮ್ ಸುಮ್ಮನೆ ನೀನು ಅಪ್ಪ ಇಲ್ಲಿ ಬಂದು ಎರಡು ದಿನ ಇದ್ದು ಹೋಗ್ಬೋದಲ್ಲ ಇನ್ನೊಂದೆರಡು ದಿನದಲ್ಲಿ ನಾನೇ ಬರ್ತೀನಿ ಮಗನೇ ನಿನಗೆ ಲೊಕೇಶನ್ ಸೆಂಡ್ ಮಾಡ್ತೀನಿ ಬಂದುಬಿಡಿ ಎಂದು ಹೇಳಿ ಫೋನ್ ಇಟ್ಟು ಲ್ಯಾಪ್ಟಾಪ್ನಲ್ಲಿ ವರ್ಕ್ ಮಾಡ್ಕೋತಾ ಇರ್ತಾನೆ ನೀವು ಕೂಡ ಬಂದರೆ ಮಗ ಸೊಸೆ ಹತ್ತಿರ ಒಂದು ವಾರ ಇದ್ದು ಬರೋಣ ರೀ ಇಲ್ಲಿ ಕೆಲಸದ ಬಗ್ಗೆ ನಿನಗೆ ಗೊತ್ತಲ್ಲ ಶಾರದಾ ನಾವು ಹತ್ತಿರ ಇದ್ದಾನೆ ಕೆಲಸದವರು ಸರಿಯಾಗಿ ಕೆಲಸ ಮಾಡಲ್ಲ ಇನ್ನು ಅವರನ್ನು ನಂಬಿ ನಾನು ನಿನ್ನ ಜೊತೆ ಬಂದರೆ ಅಷ್ಟೇ ಸಂಗತಿ ನೀನು ಹೋಗಿ ಮಗನ ಮನೆಯಲ್ಲಿ ಒಂದು ವಾರವಿದ್ದು ಸೊಸೆ ಜೊತೆ ಸೇವೆ ಮಾಡಿಸ್ಕೊ ಎಂದು ಹೇಳಿ ಗುಡಿಸಿಲಿನಿಂದ ಹೊರಗಡೆಗೆ ಹೋಗುತ್ತಾನೆ ಎರಡು ದಿನ ಕಳೆದ ನಂತರ ಶಾರದಾ ಸಿಟಿಯಲ್ಲಿರುವ ರೈಲ್ವೆ ಸ್ಟೇಷನ್ ಹೊರಗಡೆ ನಿಂತಿರ್ತಾಳೆ ಮಗ ಸೊಸೆನ ಕಳಿಸ್ತೀನಿ ಅಂತ ಹೇಳ್ದ ಸೊಸೆಯೇನೋ ಇನ್ನೂ ಬಂದಿಲ್ಲ ಈಗಲೇ ಅರ್ಧ ಗಂಟೆ ಕಳೆದು ಹೋಗಿದೆ ಇನ್ನು ಲಾಭವಿಲ್ಲ ಕ್ಯಾಬ್ ಬುಕ್ ಮಾಡಿಕೊಂಡು ಹೊರಟೋಗ್ತೀನಿ ಎಂದು ಶಾರದಾ ಒಂದು ಕ್ಯಾಬ್ ಬುಕ್ ಮಾಡ್ಕೋತಾಳೆ ಆಗಲೇ ಸಿಟಿ ಸೊಸೆ ಅನಾಮಿಕಾ ಸೀರೆ ಉಟ್ಕೊಂಡು ಕಾರ್ನಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗುತ್ತಾ ಹಳ್ಳಿ ಅತ್ತೆ ಅಲ್ವಾ ರೈಲ್ವೆ ಸ್ಟೇಷನ್ನಲ್ಲಿ ವೇಟ್ ಮಾಡಿಸಿ ಸ್ವಲ್ಪ ಹೊತ್ತು ತಮಾಷೆ ತೀರಿಸ್ಕೊಳ್ಳೋಣ ಎಂದು ಅಂದುಕೊಳ್ಳುತ್ತಾ ಒಂದು ಅರ್ಧ ಗಂಟೆ ನಂತರ ರೈಲ್ವೆ ಸ್ಟೇಷನ್ಗೆ ಬರ್ತಾಳೆ ಅನಾಮಿಕಾ ಅಲ್ಲಿ ಎಲ್ಲವೂ ಸುತ್ತಿ ನೋಡ್ತಾಳೆ ಶಾರದಾ ಎಲ್ಲಿಯೂ ಕಾಣಿಸೋದಿಲ್ಲ ತಕ್ಷಣ ರಮೇಶನಿಗೆ ಫೋನ್ ಮಾಡ್ತಾಳೆ ಹೇಳ ಅನಾಮಿಕಾ ರಾಮ್ ಅತ್ತೆ ಬಂದಾಗಿಲ್ಲ ಒಂದು ಗಂಟೆಯಿಂದ ಹುಡುಕ್ತಾ ಇದ್ದೀನಿ ಅತ್ತೆ ಎಲ್ಲೂ ಕಾಣಿಸ್ತಾ ಇಲ್ಲ ಸರಿ ಬಿಡು ನೀನಾದರೆ ಮನೆಗೆ ಹೋಗು ಬಹಳ ಮುಖ್ಯವಾದ ಕೆಲಸದಲ್ಲಿದ್ದೀನಿ ಎಂದು ರಮೇಶ್ ಹೇಳುತ್ತಲೇ ಅನಾಮಿಕಾ ಕಾರಿನಲ್ಲಿ ಮನೆಗೆ ಬರ್ತಾಳೆ ಬಾಗಿಲು ತೆಗೆದಿರುತ್ತೆ ಅನಾಮಿಕಾ ಗಾಬರಿಯಾಗುತ್ತಾ ಮನೆಯೊಳಗೆ ಬರ್ತಾಳೆ ಹಳ್ಳಿ ಅತ್ತೆ ಶಾರದಾ ಸೋಫಾದಲ್ಲಿ ಕೂತ್ಕೊಂಡು ಪಿಜ್ಜಾ ತಿಂತಾ ಇರ್ತಾಳೆ ಅದು ನೋಡಿದ ಸಿಟಿ ಸೊಸೆ ಅನಾಮಿಕಾ ಶಾಕ್ ಆಗ್ತಾಳೆ ಅತ್ತೆ ನೀವು ಹೇಗೆ ಬಂದ್ರಿ ನಿಜಕ್ಕೂ ಯಾವಾಗ ಬಂದ್ರಿ ನಿಮ್ಮ ಕೈಲಿ ಪಿಜ್ಜಾ ಹೇಗೆ ಬಂತು ಹಳ್ಳಿ ಅತ್ತೆ ಅಲ್ವಾ ಸ್ವಲ್ಪ ಹೊತ್ತು ಆಡ್ಕೊಳ್ಳೋಣ ಅಂದ್ಕೊಂಡಿಯಲ್ಲ ಸಿಟಿ ಸೊಸೆ ಸರಿ ಬಿಡು ನಾನು ಹೇಗೂ ಬಂದೆ ಹಾಗೆ ಪಿಜ್ಜಾ ಕೂಡ ಬಂತು ನಾನು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ತಗೋತೀನಿ ಮಗ ಬಂದಮೇಲೆ ಕರಿ ಸೊಸೆ ಎಂದು ಹೇಳಿ ಶಾರದಾ ಹೊರಟು ಹೋಗುತ್ತಾಳೆ ಅನಾಮಿಕಳಿಗೇನು ಎಲ್ಲ ಅಯೋಮಯವಾಗಿರುತ್ತೆ ಹೀಗೆ ದಿನಗಳು ಕಳೀತಾ ಇರುತ್ತೆ ಒಂದು ದಿನ ಅನಾಮಿಕಾ ಬಾಲ್ಕನಿಯಲ್ಲಿ ನಿಂತ್ಕೊಂಡು ತನ್ನ ಹಳ್ಳಿ ಅತ್ತೆಯ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತಾಳೆ ಹಳ್ಳಿ ಅತ್ತೆಗೆ ಶಾಕ್ ಮೇಲೆ ಶಾಕ್ ಕೊಡಬೇಕು ಅಂತ ನಾನು ಫಿಕ್ಸ್ ಆದರೆ ನಮ್ಮತ್ತೆನೇ ನನಗೆ ಶಾಕ್ ಮೇಲೆ ಶಾಕ್ ಕೊಡ್ತಾಳೆ ಮಲ್ಟಿಫ್ಲೆಕ್ಸ್ಗೆ ಕರ್ಕೊಂಡೋಗಿ ಬಿಟ್ಟು ಬಂದರೆ ಸಿನಿಮಾ ನೋಡಿ ಎಲ್ಲಿಗೂ ಹೋಗದೆ ಅಳದೆ ಮನೆಗೆ ಬಂದ್ಲು ಸಿನಿಮಾ ಸ್ಟೋರಿ ಎಲ್ಲ ಹೇಳಿದ್ಲು ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗಲೇ ರಮೇಶ್ ಅಲ್ಲಿಗೆ ಬರ್ತಾನೆ ಏನನು ನಿನ್ನಲ್ಲಿ ನೀನೇ ಮಾತಾಡ್ಕೋತಾ ಇದೀಯಾ
ಅತ್ತೆ ಕೊಡೋ ಶಾಕಿಗೆ ತಡ್ಕೊಳ್ಳಾರದೆ ಹೋಗ್ತಾ ಇದ್ದೀನಿ ರಾಮ್. ಅತ್ತೆನ ನಾನು ಬಹಳ ಕಡಿಮೆಯಾಗಿ ಅಂದಾಜು ಮಾಡಿದೆ. ಸರಿ ಬಿಡುವನು, ಬಾ ಮಲ್ಕೊಳ್ಳೋಣ ಎಂದು ಹೇಳಿ ರಮೇಶ್ ಅನಾಮಿಕಳನ್ನು ಕರೆದುಕೊಂಡು ಹೊರಟು ಹೋಗುತ್ತಾನೆ. ಶಾರದಾ ತನ್ನ ಗಂಡ ಪ್ರಸಾದನ ಜೊತೆ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಒಂದು ದಿನ, ಅತ್ತೆ ಹಬ್ಬ ಬರ್ತಾ ಇದೆ ಅಲ್ಲ, ನಿಮಗೆ ಒಂದು ಸೀರೆ ತಗೋತೀನಿ ಬನ್ನಿ. ಸರಿ ಬಾ ಸೊಸೆ ಎಂದು ಹೇಳಿ ಅತ್ತೆ ಸೊಸೆಯರಿಬ್ಬರು ಒಂದು ದೊಡ್ಡ ಶಾಪಿಂಗ್ ಮಾಲ್ಗೆ ಹೋಗ್ತಾರೆ. ಬಹಳ ತರದ ಸೀರೆ ನೋಡ್ತಾರೆ. ಶಾರದೊಳಗೆ ಯಾವುದೂ ಹಿಡಿಸೋದಿಲ್ಲ, ಪ್ರತಿ ಸೀರೆ ಹಿಡಿಸೋದಿಲ್ಲ ಅಂತ ಹೇಳ್ತಾಳೆ. ಅತ್ತೆ ನಿಮಗೆ ಸೀರೆ ತಗೊಳ್ಳೋದು ನನ್ನಿಂದಾಗಲ್ಲ ಎಂದು ಹೇಳಿ ಏನೂ ಕೊಂಡುಕೊಳ್ಳದೆ ತಿರುಗಿ ಮನೆಗೆ ಬರುತ್ತಾಳೆ. ಹಬ್ಬದ ದಿನ ಅತ್ತೆ ಶಾರದಾ ಹೊಸ ಸೀರೆಯಲ್ಲಿ ಅಂದವಾಗಿ ತಯಾರಾಗಿರ್ತಾಳೆ. ಆ ಸೀರೆಯನ್ನು ನೋಡಿ ಅನಾಮಿಕಾ ಶಾಕ್ ಆಗ್ತಾಳೆ. ಒಂದು ಕ್ಷಣದ ನಂತರ ಎಚ್ಚೆತ್ತುಕೊಂಡು, ಅತ್ತೆ ಇಷ್ಟು ಚೆನ್ನಾಗಿರೋ ಸೀರೆನ ಯಾವಾಗ ತಗೊಂಡ್ರಿ, ಹೇಗೆ ತಗೊಂಡ್ರಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ವಾವ್ ಎಂದು ಮೆಚ್ಚಿಕೊಳ್ಳುತ್ತಾ ಇರ್ತಾಳೆ. ಇನ್ನು ಸಿಟಿ ಸೊಸೆಯನ್ನು ಅಳಿಸುವುದು ಅಷ್ಟು ಒಳ್ಳೆಯದಲ್ಲ ಎಂದು ತನ್ನ ಹತ್ತಿರವಿರುವ ಸ್ಮಾರ್ಟ್ ಫೋನ್ ತೋರಿಸುತ್ತಾಳೆ ಶಾರದಾ. ಅದು ನೋಡಿ ಅನಾಮಿಕಳಿಗೆ ಕಣ್ಣು ತಿರುಗುವ ಹಾಗೆ ಅನಿಸುತ್ತೆ. ಕೆಳಗೆ ಬೀಳದೆ ಹಾಗೆ ನಿಂತ್ಕೊಂಡಿರ್ತಾಳೆ. ಅತ್ತೆ ನಿಮಗೆ ಸ್ಮಾರ್ಟ್ ಫೋನ್ ಉಪಯೋಗಿಸೋದಕ್ಕೆ ಬರುತ್ತಾ? ಅನಾಮಿಕ ನಮ್ಮಮ್ಮ ತುಂಬ ಓದ್ಕೊಂಡಿದ್ದಾಳೆ. ಹೌದು ಸೊಸೆ, ರೈಲ್ವೆ ಸ್ಟೇಷನ್ನಿಂದ ಕ್ಯಾಬ್ ಬುಕ್ ಮಾಡಿಕೊಂಡು ಮನೆಗೆ ಬಂದೆ. ಮನೆಗೆ ಬಂದ ನಂತರ ಹಸಿವೆ ಅನಿಸ್ತು, ಮನೇಲಿ ನೋಡಿದ್ರೆ ಏನೂ ಇಲ್ಲ, ಅದಕ್ಕೆ ಪಿಜ್ಜಾ ಆರ್ಡರ್ ಮಾಡಿಕೊಂಡೆ, ಸಂತೋಷದಿಂದ ತಿಂದೆ. ಇಲ್ಲಿ ನೋಡು, ನೀನು ನೋಡಿ ಬಾಯಿ ದೊಡ್ಡದಾಗಿ ಬಿಟ್ಟಿಲ್ಲ ಸೀರೆ, ಈ ಸೀರೆನ ಕೂಡ ಆನ್ಲೈನ್ನಲ್ಲಿ ಆರ್ಡರ್ ಮಾಡಿಕೊಂಡೆ ಎಂದು ಹೇಳಿದ್ದರಿಂದ ಅನಾಮಿಕ ತನ್ನ ತಪ್ಪನ್ನು ತಿಳಿದುಕೊಂಡು ಶಾರದಳ ಜೊತೆ ಸೇರಿ ಕಲಿತು ಬೆರೆತು ಸಂತೋಷದಿಂದ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಕತೆ ಜೊತೆ ಮತ್ತೆ ಸೇರೋಣ. ಎಲ್ಲಿ ನೋಡಿದರೂ ಹಸಿರನೆಯ ಹೂಗಿಡಗಳ ಮಧ್ಯೆ ಆಹ್ಲಾದಕರವಾಗಿರುವ ರೈಲ್ವೆ ಸ್ಟೇಷನ್ ಅದು. ಅಲ್ಲಿರುವ ಇಬ್ಬರು ಮೂವರ ಜೊತೆ ಪ್ಲಾಟ್ಫಾರಂ ಪ್ರಶಾಂತವಾಗಿರುತ್ತೆ. ಆ ಪ್ಲಾಟ್ಫಾರಂ ಮೇಲೆ ಒಂದು ಕಡೆ ಕುಡಿಯುವ ನೀರು ಎಂದು ಬರೆದಿರುವ ಟ್ಯಾಪ್ ಹತ್ತಿರ ಅತ್ತೆ ಶಾರದಾ ಪ್ಲಾಸ್ಟಿಕ್ ಬಿಂದಿಗೆಯಲ್ಲಿ ನೀರು ಹಿಡಿತಾ ಇರ್ತಾಳೆ. ಅಷ್ಟರಲ್ಲಿ ಅವಳ ಮೊಮ್ಮಗ ಹರೀಶ್ ದಾರ ಕಟ್ಟಿದ ಬೆಲೂನ್ ಜೊತೆ ಆಡಿಕೊಳ್ಳುತ್ತಾ ಅಲ್ಲಿಗೆ ಬರುತ್ತಾನೆ. ಅಜ್ಜಿ ನಾನು ಬಂದ್ಬಿಟ್ಟೆ. ನಿನಗೆ ಎಷ್ಟು ಸಲ ಹೇಳಬೇಕೋ ಈ ಹಳಿ ಹತ್ರ ಓಡ್ಕೊಂಡು ಬರಬೇಡ ಅಂತ, ಈ ಸುತ್ತಮುತ್ತಲು ಆಟ ಆಡ್ಕೋಬೇಡ ಅಂತ. ಆಡ್ಕೊಳ್ಳೋದಕ್ಕೆ ಅಮ್ಮ ಬಾ ಅಂದರೆ ಬರಲಿಲ್ಲ ಅಂತ ಅಜ್ಜಿ. ಇನ್ನು ತಾತ ಅಪ್ಪ ಕೆಲಸಕ್ಕೆ ಹೋಗಿದ್ದಾರೆ, ನೀನೇನೋ ನೀರು ಹಿಡಿತಾ ಇದೆಯಾ, ಅದಕ್ಕೆ ನಿನ್ನ ಹತ್ರಕ್ಕೆ ಹೀಗೆ ಓಡ್ಕೊಂಡು ಬಂದೆ. ಸರಿ ಬಾ ಮನೆಗೆ ಹೋಗೋಣ ಎಂದು ಹೇಳಿ ತುಂಬಿದ ಬಿಂದಿಗೆಯನ್ನು ಎತ್ತಿಕೊಂಡು ಆ ರೈಲ್ವೆ ಸ್ಟೇಷನ್ಗೆ ಸ್ವಲ್ಪ ದೂರದಲ್ಲಿ ಹಾಕಿಕೊಂಡು ಒಂದು ಚಿಕ್ಕ ಗುಡಿಸಿಲಿನ ಹತ್ತಿರಕ್ಕೆ ಬರುತ್ತಾಳೆ ಶಾರದಾ. ಆ ಗುಡಿಸಿಲಿನ ಮುಂದೆ ಸೌದೆ ಒಲೆ ಮೇಲೆ ಕೂತ್ಕೊಂಡು ಬಡ ಸೊಸೆ ಅನಾಮಿಕ ರೊಟ್ಟಿ ಮಾಡ್ತಾ ಇರ್ತಾಳೆ. ಸೊಸೆ ಇವನೊಬ್ಬನೇ ರೈಲಿನ ಹಳಿ ಹತ್ರ ಕಳಿಸ್ಬೇಡ ಅಂತ ಎಷ್ಟು ಸಲ ನಿಂಗೆ ಹೇಳಿ, ಯಾಕೆ ಕಳಿಸ್ದೆ? ನಿಮ್ಮ ಹೋಟೆಲ್ ಹುಟ್ಟಿದ ನಿಮ್ಮ ಮಗನೇ ನನ್ನ ಮಾತನ್ನು ಸರಿಯಾಗಿ ಕೇಳಲ್ಲ, ಇನ್ನು ನನ್ನ ಹೋಟೆಲ್ ಹುಟ್ಟಿದ ನನ್ನ ಮಗ ಕೇಳ್ತಾನ ಅತ್ತೆ? ನಿನ್ನ ಸೆರಗಿಗೆ ಮುಡಿ ಹಾಕ್ಕೊಂಡಿದೆಯಲ್ಲ ಸೊಸೆ, ಇನ್ನು ತೃಪ್ತಿ ತೀರ್ಲಿಲ್ವಾ? ಅಬ್ಬಾ ಅತ್ತೆ, ಸಂದರ್ಭ ಸಿಕ್ಕಿದ್ರೆ ಸಾಕು ನನ್ನನ್ನು ಒಂದು ಆಟ ಆಡಿಸ್ತೀರಾ? ನಿಮ್ಮ ಜೊತೆ ಮಾತನಾಡೋದು ಕಷ್ಟನೇ, ನಗೋದು ಕಷ್ಟನೇ. ಸಾಕು ಸಾಕು ಬಿಡು, ರೊಟ್ಟಿ ಮಾಡ್ತಾ ಇರು, ನಾನು ಹೋಗಿ ಸೌದೆ ತಗೊಂಡು ಬರ್ತೀನಿ ಎಂದು ಹೇಳಿ ಕೊಡಲಿ ತೆಗೆದುಕೊಂಡು ಆ ಪಕ್ಕದಲ್ಲೇ ಇರುವ ಕಾಡಿನಂತಹ ಪ್ರದೇಶಕ್ಕೆ ಹೋಗುತ್ತಾಳೆ ಶಾರದಾ. ಒಂದು ಮರವನ್ನು ನೋಡಿ ಕಡಿಯುತ್ತಾ ಇರುತ್ತಾಳೆ. ಇನ್ನು ಸಾಯಂಕಾಲವಾಗುತ್ತಿರುವ ಹೊತ್ತಿಗೆ ಕೂಲಿ ಕೆಲಸಕ್ಕೆ ಹೋದ ರಮೇಶ್ ಪ್ರಸಾದ್ ಇಬ್ಬರು ಮನೆಗೆ ಬರುತ್ತಾರೆ. ತಾತಯ್ಯ ಸೌದೆಗಾಗಿ ಅಜ್ಜಿ ಹೋಗಿದ್ದಾಳೆ, ನೀನು ಬರ್ತಾನೆ ನಿನ್ಗೆ ಹೇಳು ಅಂತ ಹೇಳಿದ್ರು. ಸರಿ ಕಣೋ ಮೊಮ್ಮಗನೇ, ನಾನು ಹೋಗಿ ನಿಮ್ಮ ಅಜ್ಜಿನ ಕರ್ಕೊಂಬರ್ತೀನಿ. ನಾನು ಕೂಡ ಬರ್ತೀನಿ ತಾತ ಎಂದು ಹೇಳುತ್ತಲೇ ಹರೀಶ್ನನ್ನು ಕರೆದುಕೊಂಡು ಪ್ರಸಾದ ಅಲ್ಲಿಂದ ಕಾಡಿನೊಳಗೆ ಸೌದೆ ಒಡೆಯುತ್ತಿರುವ ಶಾರದಳ ಹತ್ತಿರಕ್ಕೆ ಹೋಗುತ್ತಾನೆ. ಏನಯ್ಯ ಬಂದ್ಯಾ? ನೀನು ಬಾ ಅಂತ ಹೇಳಿದ ಮೇಲೆ ತಪ್ಪದಲ್ವಾ ಶಾರದಾ? ಸರಿ ಬಿಡು, ನಾನು ಮೊಮ್ಮಗನ ಕರ್ಕೊಂಡು ನಡೀತಾ ಇರ್ತೀನಿ, ನಿನ್ನ ಸೌದೆ ಎತ್ಕೊಂಡು ನಮ್ಮ ಹಿಂದೆ ಬಂದ್ಬಿಡು ಎಂದು ಹೇಳಿ ಶಾರದಾ ಹರೀಶ್ನನ್ನು ಕರೆದುಕೊಂಡು ಅಲ್ಲಿಂದ ಹಳಿಯ ಪಕ್ಕದಲ್ಲಿರುವ ದಾರಿಯ ಮೇಲೆ ನಡೆದುಕೊಂಡು ಹೋಗ್ತಾ ಇರ್ತಾಳೆ. ಪ್ರಸಾದ್ ಸೌದೆಯನ್ನು ನೆತ್ತಿಯ ಮೇಲೆ ಹಿಡ್ಕೊಂಡು ಶಾರದಳ ಹಿಂದೆಯೇ ನಡೆಯುತ್ತಾ ಹೋಗ್ತಾ ಇರ್ತಾನೆ. ಸ್ವಲ್ಪ ದೂರ ನಡೆದ ನಂತರ ಬಿಚ್ಚಿ ಹೋದ ಹಳಿಗಳು ಕಾಣಿಸುತ್ತದೆ. ಏನಯ್ಯ ಇಲ್ಲಿ ಹಳಿಗಳು ಬಿಚ್ಚೋಗಿದೆ, ಹೇಗೆ ಎಂದು ಹೇಳುತ್ತಲೇ ಸುತ್ತಲೂ ನೋಡುತ್ತಿರುವ ಪ್ರಸಾದನಿಗೆ ಸ್ವಲ್ಪ ದೂರದಲ್ಲಿ ಬೆಳಗುತ್ತಿರುವ ಗ್ರೀನ್ ಸಿಗ್ನಲ್ ಲೈಟ್ ಕಾಣಿಸುತ್ತೆ. ಗಾಬರಿಯಾಗುತ್ತಾನೆ ಪ್ರಸಾದ್. ಶಾರದಾ ಈ ಹಳಿ ಮೇಲೆ ರೈಲ್ ಬರೋ ಹಾಗಿದೆ, ಹಸಿರನೇ ಲೈಟ್ ಇದೆ, ಏನೋ ಒಂದು ಮಾಡಿ ನಾವು ಕಾಪಾಡಬೇಕು, ಇಲ್ಲಾಂದ್ರೆ ದೊಡ್ಡ ಪ್ರಮಾದ ನಡೆಯೋ ಹಾಗಿದೆ. ಅಯ್ಯೋ ಮೊಮ್ಮಗನೇ, ನಿನ್ನ ಮನೆಗೆ ಹೋಗಿ ನಿಮ್ಮ ಅಮ್ಮ ಅಪ್ಪನ ಕರ್ಕೊಂಡು ಬಾ ಹೋಗು ಎಂದು ಹೇಳುತ್ತಲೇ ಹರೀಶ್ ಅಲ್ಲಿಂದ ಓಡೋಡಿ ಹೋಗುತ್ತಾನೆ. ಶಾರದಾ ಪ್ರಸಾದ್ ಅವರಿಗೆ ದೂರದಲ್ಲಿ ಹಾರನ್ ಸೌಂಡ್ ಮಾಡುತ್ತಾ ಟ್ರೈನ್ ಬರುತ್ತಾ ಇರುವುದು ಕಾಣಿಸುತ್ತೆ.
ಏನು ಮಾಡಬೇಕು ಅರ್ಥವಾಗಲಿಲ್ಲ ಅವರಿಗೆ ಇಬ್ಬರು ಬಹಳ ಆಲೋಚನೆ ಮಾಡಿಕೊಂಡು ಬೇಡ ಅನ್ನುವ ಹಾಗೆ ಕೈಗಳಿಂದ ಸನ್ನೆ ಮಾಡಿಕೊಳ್ಳುತ್ತಾ ಟ್ರೈನ್ ಗೆ ಎದುರಾಗಿ ಓಡತಾ ಇರ್ತಾರೆ ಟ್ರೈನ್ ಲೋಕೋ ಪೈಲಟ್ ಅದನ್ನು ನೋಡಿ ಟ್ರೈನ್ ವೇಗವನ್ನು ಕಡಿಮೆ ಮಾಡಿಸಲಿಕ್ಕೆ ಶುರು ಮಾಡುತ್ತಾನೆ ಹರೀಶ್ ಅನಾಮಿಕ ರಮೇಶ್ ಮೂವರು ಓಡೋಡಿ ಹಳಿಗಳ ಹತ್ತಿರ ಬರುತ್ತಾರೆ ಶಾರದಾ ಪ್ರಸಾದರು ವೇಗದಿಂದ ಟ್ರೈನ್ ಗೆ ಎದುರಾಗಿ ಓಡತಾ ಇರ್ತಾರೆ ಟ್ರೈನ್ ಅವರನ್ನು ಗುದ್ದಿ ಬಿಚ್ಚಿ ಒಂದು ಹಳಿಗಳ ಮಧ್ಯೆ ಸ್ವಲ್ಪ ದೂರದಲ್ಲಿ ನಿಲ್ಲುತ್ತದೆ ಟ್ರೈನ್ ಗುದ್ದಿಕೊಂಡು ಶಾರದಾ ಪ್ರಸಾದರು ಸತ್ತು ಹೋಗಿ ಪಕ್ಕದಲ್ಲೇ ಬಿದ್ದಿರುತ್ತಾರೆ ರಮೇಶ್ ಅನಾಮಿಕ ಹರೀಶ್ ಮೂವರು ಅಳುತ್ತಾ ಇರುತ್ತಾರೆ ಈ ನ್ಯೂಸ್ ಎಲ್ಲವು ಟಿವಿಯಲ್ಲಿ ಬರ್ತಾ ಇರುತ್ತೆ रैलवे मुख्य अधिकारी अनामिका हत्तिरक्के बंदु अवरन्नु समाधानिसि मीडिया जोते मातड्ताने शारदा प्रसाद दंपतिगळु एष्टु धैर्य माडि तम्म प्राणवन्ने सहित लेक्क माडदे एष्टु जनर प्राणवन्नु कापाडिद्दारे अदक्के इवरिगे मने इल्लवाद्दरिंद गवर्नमेंट निंद मने कट्टिसि अनामिकळिगे तक्क उद्योग कोडुव हागे एर्पाटु माड्तीनि अल्लियवरेगू अवरु आ बोगियल्लि इरोदक्के नानु अनुमति कोड्ता इद्दीनि ಎಂದು ಹೇಳಿ ಹೊರಟು ಹೋಗುತ್ತಾನೆ ರಮೇಶ್ ಅನಾಮಿಕ ಹರೀಶ್ ಅವರ ಅಂತ್ಯಕ್ರಿಯೆ ಪೂರ್ತಿ ಮಾಡುತ್ತಾರೆ ರಮೇಶ್ ಅವರು ಕೆಲಸಕ್ಕೆ ಬಾರದ ರೈಲ್ವೆ ಟ್ರ್ಯಾಕ್ ಮೇಲೆ ಇರುವ ಹಳೆಯ ರೈಲ್ ಡಬ್ಬದಲ್ಲಿ ಇರುತ್ತಾ ಜೀವನ ಸಾಗಿಸುತ್ತಾ ಇರುತ್ತಾರೆ ಹಾಗೆ ದಿನಗಳು ವರ್ಷಗಳು ಕಳೆಯುತ್ತಾ ಇರುತ್ತದೆ ಅನಾಮಿಕ ಗರ್ಭವತಿಯಾಗುತ್ತಾಳೆ ರಮೇಶ್ ಕೂಲಿ ಕೆಲಸ ಮಾಡುತ್ತಲೇ ರೈಲ್ವೆ ಅಧಿಕಾರಿಯ ಸುತ್ತಲೂ ತಿರುಗುತ್ತಾ ಇರ್ತಾನೆ ಸ್ವಲ್ಪ ದಿನಕ್ಕೆ ಅನಾಮಿಕ ಮುದ್ದಾದ ಹೆಣ್ಣುಮಗುವಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಜನ್ಮ ಕೊಡುತ್ತಾಳೆ ಹೆಣ್ಣು ಮಗು ಹುಟ್ಟಿದಾಳೆ ಅದೃಷ್ಟ ಕಲಿತು ಬರುತ್ತೆ ಎಂದು ಅನಾಮಿಕ ರಮೇಶನಿಗೆ ಧೈರ್ಯ ಹೇಳ್ತಾ ಇರ್ತಾಳೆ ಅನಾಮಿಕ ದಂಪತಿಗಳಿಗೆ ಭವ್ಯ ಅನ್ನುವ ಹೆಣ್ಣು ಮಗು ಹುಟ್ಟಿ 4 ವರ್ಷ ಕಳೆದು ಹೋಗುತ್ತೆ ಆದರೂ ಅವರಿಗೆ ಸರ್ಕಾರದಿಂದ ಮನೆಯೂ ಬರಲಿಲ್ಲ ರಮೇಶನಿಗೆ ಇಲ್ಲ ಅನಾಮಿಕಳಿಗೆ ಉದ್ಯೋಗ ಕೂಡ ಬರಲಿಲ್ಲ ರಮೇಶ್ ರೈಲ್ವೆ ಅಧಿಕಾರಿಯರ ಆಫೀಸಿಗೆ ಸುತ್ತಿ ಸುತ್ತಿ ಸುಸ್ತಾಗಿ ಹೋಗುತ್ತಾನೆ ಅವರಿಗೆ ದಿನಗಳು ಅತಿ ಕಷ್ಟದಿಂದ ನಡೆಯತಾ ಇರುತ್ತೆ ಒಂದು ದಿನ ರಾತ್ರಿ ದೀಪವಿಟ್ಟುಕೊಂಡು ಮಕ್ಕಳು ಮಲಗಿಕೊಂಡ ನಂತರ ರಮೇಶ್ ಅನಾಮಿಕ ದುಃಖದಿಂದ ಬದುಕಿನ ಬಗ್ಗೆ ಮಾತನಾಡಿಕೊಳ್ಳುತ್ತಾ ಇರುವಾಗ ಮಳೆ ಬೀಳುತ್ತಾ ಇರುತ್ತೆ ಮಿಂಚು ಗುಡುಗುಗಳು ಭಾರಿ ಮಳೆಯಾಗಿ ಬದಲಾಗುತ್ತದೆ ಭಯಪಡುತ್ತಿರುವ ಮಕ್ಕಳನ್ನು ನೋಡಿಕೊಳ್ಳುತ್ತಾ ಗಾಬರಿಯಾಗುತ್ತಾ ಸುತ್ತಲೂ ನೋಡುತ್ತಾ ಭಯಪಡುತ್ತಾ ಅವರು ಆ ಬೋಗಿಯಲ್ಲಿ ಇರುತ್ತಾರೆ ಬೆಳಗಾಗುತ್ತದೆ ಮಳೆ ಇನ್ನು ಜೋರಾಗಿ ಬೀಳ್ತಾನೆ ಇರುತ್ತೆ ಪ್ರವಾಹದ ನೀರು ನದಿಯ ಹಾಗೆ ಉಕ್ಕಿ ಹರಿಯುತ್ತಾ ಇರುತ್ತದೆ ಅದರಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇರುವವರು ಕಾಪಾಡು ಅಂತ ಅರಚುತ್ತಾ ಇರುತ್ತಾರೆ ಅನಾಮಿಕ ತನ್ನ ಕೈಗೆ ಸಿಕ್ಕವರನ್ನು ಕೈಹಿಡಿದು ಎಳೆದು ಆ ಬೋಗಿಗೆ ಹತ್ತಿಸುತ್ತಾ ಇರುತ್ತಾಳೆ ಹಾಗೆ ಅನಾಮಿಕ ಬಹಳ ಜನರನ್ನು ಕಾಪಾಡುತ್ತಾಳೆ ಅನಾಮಿಕ ಬೋಗಿಯಲ್ಲಿ ಇರುತ್ತಾ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗುವವರನ್ನು ಕಾಪಾಡುವ ದೃಶ್ಯ ಎಲ್ಲವೂ ನೆಟ್ಟಿನಲ್ಲಿ ಪ್ರಚಾರವಾಗುತ್ತದೆ ಎಲ್ಲರೂ ಅನಾಮಿಕಳ ಧೈರ್ಯಕ್ಕೆ ಸಲ್ಯೂಟ್ ಮಾಡುತ್ತಾರೆ ಮಳೆ ಕಡಿಮೆಯಾದ ದಿನ ರೈಲ್ವೆ ಅಧಿಕಾರಿ ಬೋಗಿಯಲ್ಲಿರುವ ಅನಾಮಿಕಳ ಕುಟುಂಬದ ಹತ್ತಿರಕ್ಕೆ ಬರ್ತಾನೆ ಇಲ್ಲಿ ನೋಡಮ್ಮ ಅನಾಮಿಕ ಆಗ ನಿಮ್ಮ ಅತ್ತೆ ಮಾವಯ್ಯ ಅವರಿಬ್ಬರು ಧೈರ್ಯ ಮಾಡಿ ಪ್ರಾಣವನ್ನು ಬಲಿಕೊಟ್ಟು ಎಷ್ಟೋ ಜನರ ಪ್ರಾಣವನ್ನು ಕಾಪಾಡಿದ್ದಾರೆ ಈಗ ನೀನು ಕೂಡ ಧೈರ್ಯ ಮಾಡಿ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗುತ್ತಿರುವವರನ್ನು ಕಾಪಾಡಿದ್ದೀಯಾ ಅದಕ್ಕೆ ನಾನು ಮೇಲಿನ ಅಧಿಕಾರಿ ಜೊತೆ ಮಾತನಾಡಿ ಆಗ ನಿನಗೆ ಕೊಟ್ಟ ಮಾತಿನ ಪ್ರಕಾರದಲ್ಲಿ ಈಗ ಮನೆ ಕಟ್ಟಿಕೊಳ್ಳೋದಕ್ಕೆ ಬೇಕಾದಷ್ಟು ದುಡ್ಡನ್ನು ಚೆಕ್ ರೂಪದಲ್ಲಿ ಕೊಡ್ತಾ ಇದ್ದೀನಿ ಎಂದು ಹೇಳಿ ಅನಾಮಿಕ ದಂಪತಿಗಳಿಗೆ ಚೆಕ್ ಕೊಡುತ್ತಾನೆ ಅನಾಮಿಕ ದಂಪತಿಗಳು ಸಂತೋಷಪಡುತ್ತಾರೆ ಅದಕ್ಕೂ ಮೊದಲು ನೀವಿರುವ ಗುಡಿಸಲಿನ ಹತ್ತಿರವೇ ಮನೆ ಕಟ್ಟಿಕೊಳ್ಳಿ ಎಲ್ಲ ಅನುಮತಿಗಳು ನಿಮಗೆ ಲಭಿಸುತ್ತೆ ಹಾಗೆ ಅನಾಮಿಕಳಿಗೆ ಈ ಸ್ಟೇಷನ್ನಲ್ಲಿಯೇ ಸ್ವೀಪರ್ ಕೆಲಸ ಕೂಡ ಕೊಡ್ತಾ ಇದ್ದೀನಿ ಇಲ್ಲಿಯೇ ಕೆಲಸ ಮಾಡಿಕೊಳ್ಳುತ್ತಾ ಸಂತೋಷದಿಂದ ಇರಿ ಎಂದು ಹೇಳಿ ಆ ಅಧಿಕಾರಿ ಹೊರಟು ಹೋಗುತ್ತಾನೆ ದಿನ ಕಳೆಯುತ್ತಿದ್ದ ಹಾಗೆ ಅನಾಮಿಕ ದಂಪತಿಗಳು ಮನೆ ಕಟ್ಟಿಕೊತಾರೆ ಹರೀಶ್ ಭವ್ಯರನ್ನು ಸ್ಕೂಲ್ಗೆ ಕಳಿಸುತ್ತಾರೆ ಅನಾಮಿಕಳಿಗೆ ಬಂದ ಸ್ವೀಪರ್ ಉದ್ಯೋಗ ಮಾಡಿಕೊಳ್ಳುತ್ತಾ ಗಂಡ ರಮೇಶ್ ಮಕ್ಕಳು ಹರೀಶ್ ಭವ್ಯರನ್ನು ನೋಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ ಇದು ಇಂದಿನ ಕತೆ ಮತ್ತೊಂದು ಕತೆ ಜೊತೆ ಮತ್ತೆ ಸೇರೋಣ ನಮಸ್ತೆ